सर मुदेदागी कंग्रेचुलेशंस तुम्हारी स्टाइलिश आगे ಒಂದು ಕ್ಲಾಸ್ ಲುಕ್ ಅಲ್ಲಿ ಕಾಣಿಸ್ತಾ ಇದೀರಾ ಏನು ಹೇಳ್ತೀರಾ ಮೊದಲನೆಯದಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಅಂಡ್ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರು ವಾಸಣ್ಣ ಇದ್ದಾರೆ ತುಂಬಾ ಜನ ಇದ್ದಾರೆ ಅಣ್ಣ ನಮಸ್ತೆ ಅಂಡ್ ಎಲ್ಲ ಕರ್ನಾಟಕದ ಜನತೆ ಹಾಗೂ ನಮ್ಮ ತಂದೆಯವರ ಅಭಿಮಾನಿಗಳು ಹಾಗೂ ನನ್ನ ಅಭಿಮಾನಿಗಳು ಧನ್ಯವಾದಗಳು ಹಾಗೆ ನಾನು ಈ ಒಂದು ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟ ಪಡ್ತೀನಿ ನನಗೆ ಯಾವ ಟೈಟಲ್ ಕರೀಬೇಡಿ ಅಂತ ನನಗೆ ನಮ್ಮ ಪ್ರತಿಯೊಂದಿಗೆ ನಾನು ಲಂಕಾಸ್ವರ ಬರ್ತಿದೆ ಸಿನಿಮಾ ಬರ್ತಿದೆ ಅದರಲ್ಲೂ ನೀವು ನೋಡಬಹುದು ಅಂದ್ರೆ ಬರಿ ವಿನೋದ ಪ್ರಭಾಕರ್ ಅಂತ ಹಾಕೊಂಡಿದ್ದೀನಿ ಇದರಲ್ಲೂ ನೋಡಿ ಬರಿ ವಿನೋದ ಪ್ರಭಾಕರ್ ನನ್ನ ಒಬ್ಬ ನಟನಾಗಿ ಗುರುತಿಸಿಕೊಂಡ್ರೆ ಸಾಕು ನನಗೆ ಯಾವ ಟೈಟಲ್ ಬೇಡ ಅಂತ ನಾನು ಯಾವುದೋ ಒಂದು ಆಸೆ ಪಡಲ್ಲ ಅದು ಅಂದ್ರೆ ನಮ್ಮ ತಂದೆ ಟೈಗರ್ ಪ್ರಭಾಕರ್ ಅವರು ಸಂಪಾದನೆ ಮಾಡಿರುವಂತ ಟೈಟಲ್ ಅವರ ಮಗನಾಗಿ ಇದಕ್ಕೆ ನಾನು ಮರಿ ಟೈಗರ್ ಅಂತ ಸೋ ತೆರೆ ಮೇಲೆ ಒಂದಿಷ್ಟು ಅಷ್ಟಿಷ್ಟು ಫೈಟ್ ಮಾಡ್ಕೊಂಡು ಈ ಒಂದು 20 ವರ್ಷ ಫೈಟ್ ಮಾಡಿ ಈ ಒಂದು ಜರ್ನಿ ಇವತ್ತು ನೀವು ಕರೀತಿದ್ರೆ ಮರಿ ಟೈಗರ್ ಅಂತ ಧನ್ಯವಾದಗಳು ಆದ್ರೆ ನೆಕ್ಸ್ಟ್ ಟೈಮ್ ಇಂದ ಬರಿ ವಿನೋದ ಪ್ರಭಾಕರ್ ಕರೆದ್ರೆ ಸಾಕು ನಾನು ಎಲ್ಲರತ್ರಲ್ಲ ಒಂದು ವಿನಂತಿ ಮಾಡ್ಕೊಂತೀನಿ ಯಾವ ಟೈಟಲ್ ಬೇಡ ಸರ್ ನನಗೆ ಬರಿ ವಿನೋದ ಪ್ರಭಾಕರ್ ಅಂತ ಕರೆದ್ರೆ ಸಾಕು ನಾನು ನಮ್ ತಂದೆನು ಫೈಟರ್ ಅಪ್ಪ ಆಮೇಲೆ ನೀ ಟೈಗರ್ ಆಗಿದ್ದು ಬಾಸ್ ನಿಮ್ಮನ್ನ ಅವರ ನೋಡಕ್ಕೆ ಇಷ್ಟಪಡ್ತೀವಿ ಬಾಸ್ ನಾವು ಏನಪ್ಪ ನಿಮ್ಮನ್ನ ಅವರಲ್ಲಿ ನೋಡಕ್ಕೆ ಇಷ್ಟಪಡ್ತೇವೆ ಧನ್ಯವಾದಗಳು ಅಪ್ಪ ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು ಹಾಗೆ ಮರಿಬಾರದು ಅಂತ ಹೇಳಿ ಯಾಕಂದ್ರೆ ಕೆಲವು ಟೈಮ್ ಅಲ್ಲಿ ಮರೆತು ಬಿಡ್ತೀನಿ ಗುಣಶಕ್ತಿ ಸರ್ ಧನ್ಯವಾದಗಳು ಬಿಲ್ ಬಂದಿದ್ದಕ್ಕೆ ಧನ್ಯವಾದಗಳು ಸರ್ ಹಾಗೆ ಕವಿ ಸರ್ ಥ್ಯಾಂಕ್ ಯು ಐ ಆಮ್ ಅ ಗ್ರೇಟ್ ಫ್ಯಾನ್ ಆಫ್ ಯು ನನ್ನ ನಿಜ ಸರ್ ಗ್ರೇಟ್ ಫ್ಯಾನ್ ಆಫ್ ಯೂರ್ಸ್ ನಾನು ಮತ್ತೆ ನಿಮ್ಮ ಬಗ್ಗೆ ಮಾತಾಡ್ತೇನೆ ಕೃಷ್ಣಪ್ಪ ಸರ್ ಧನ್ಯವಾದಗಳು ಹಾಗೆ ಗೌರೀಶ್ ಸರ್ ಧನ್ಯವಾದಗಳು ಸರ್ ನಾಗರಾಜ್ ಸರ್ ಧನ್ಯವಾದಗಳು ನಮ್ಮ ಮುಂದಿನ ಸಿನಿಮಾ ಈಗ ಮಾದೇವ ಅಂತ ಸಿನಿಮಾ ನಡೀತಿದೆ ಆ ಲೋಕ ಪ್ರೊಡ್ಯೂಸರ್ ಕೇಶವಣ್ಣ ಧನ್ಯವಾದಗಳು ಕೇಶವಣ್ಣ ಬಂದಿದ್ದಕ್ಕೆ ಧನ್ಯವಾದಗಳು ಅಂಡ್ ತುಂಬಾ ಜನರ ಬಗ್ಗೆ ನಾನು ಈಗ ಮಾತಾಡಬೇಕು ಟ್ರೈಲರ್ ಟೈಮಲ್ಲಿ ನಾನು ಸಿನಿಮಾ ಬಗ್ಗೆ ಮಾತಾಡ್ತೇನೆ ಸೊ ಸಿನಿಮಾ ಬಗ್ಗೆ ಒಂದಿಷ್ಟು ಇವತ್ತು ಈ ವೇದಿಕೆ ಮೇಲೆ ನಾನು ನಿಂತಿದ್ದೀನಿ ಅಂದ್ರೆ ನಮ್ಮ ತಂದೆ ಟೈಗರ್ ಪ್ರಭಾಕರ್ ಹಾಗೂ ನಮ್ಮ ತಾಯಿ ಅಂಬೋಂಬನೇರಿ ಅವತಾರ ಅವರ ಒಂದು ಆಶೀರ್ವಾದ ಅಂಡ್ ನಮ್ಮೆಲ್ಲರ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಈ ಸಿನಿಮಾ ಮುಹೂರ್ತಕ್ಕೆ ಅವರೇ ಕ್ಲಾಪ್ ಮಾಡಿದ್ದು ಅವ್ರು ಕರೀತಾರಲ್ಲ ಕರೆಯಿತು ಸಾಲ್ತಿಲ್ಲಪ್ಪ ಅವ್ರ ಹೆಸರು ಹೇಳಿದಾಗ ಹಿಂಗಲ್ಲ ಇಲ್ಲ ಡಿ ಬಾಸ್ಗೆ ಅದು ಧನ್ಯವಾದಗಳು ಯಾಕಂದ್ರೆ ನಾನು ಅವರ ದೊಡ್ಡ ಅಭಿಮಾನಿ ಯಾಕಂದ್ರೆ ದ ಪರ್ಸನ್ ವಾಟ್ ಈಸ್ ಅಲ್ಲ ಅವರ ವ್ಯಕ್ತಿ ಅವರ ವ್ಯಕ್ತಿ ವ್ಯಕ್ತಿತ್ವಕ್ಕೆ ನಾನು ಒಬ್ಬ ದೊಡ್ಡ ಅಭಿಮಾನಿ ಸೊ ಅವರು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ ನನ್ಗೆ ಪ್ರತಿಯೊಂದು ಸಿನಿಮಾ ಆಗ್ಲಿ ಯಾವುದೇ ಒಂದು ಟೈಮಲ್ಲಿ ಮೀಟ್ ಮಾಡಿದಾಗ್ಲೂ ಫೈಟರ್ ಸಿನಿಮಾ ಬಗ್ಗೆ ತುಂಬಾ ಕೇಳ್ತಿದ್ರು ಸುಮ್ಮನ ಅವರು ತುಂಬಾ ಕೇಳ್ತಿದ್ರು ಸಿನಿಮಾ ಯಾವಾಗ ರಿಲೀಸ್ ಆಗೋ ಬೇಗ ಟೈಗರ್ ಬೇಗ ರಿಲೀಸ್ ಮಾಡಿ ಲೇಟ್ ಆಗ್ತಿತ್ತು ಅಂತ ಸೊ ಫೈನಲಿ ಇವಾಗ ರಿಲೀಸ್ ಆಗ್ತಿದೆ ಸೊ ನಾನು ಸುಮ್ಮನ ಅವರಿಗೆ ಧನ್ಯವಾದಗಳು ಹೇಳಬೇಕು ಯಾಕಂದ್ರೆ ಇವತ್ತು ಅವರಲ್ಲಿ ಒಬ್ಬ ದೊಡ್ಡ ಫೈಟರ್ ಇದ್ದಾರೆ ಈ ಒಂದು ಸಿನಿಮಾ ಸ್ಟಾರ್ಟ್ ಆಗೋದು ಇಂಪಾರ್ಟೆಂಟ್ ಅಲ್ಲ ನಾನು ಪ್ರತಿಯೊಬ್ರು ನಿರ್ಮಾಪಕರ ಹತ್ರ ಹೇಳ್ಕೊಳ್ಳೋದಿಂದ ಹೇಳ್ತಾನೆ ಅಂತೀನಿ ಸರ್ ಸಿನಿಮಾ ಶೂಟಿಂಗ್ ಮಾಡೋದು ಅಥವಾ ಮುಹೂರ್ತ ಮಾಡೋದು ಅಥವಾ ಅರ್ಧಕ್ಕೆ ಸಿನಿಮಾ ಮಾಡೋದು ಮುಖ್ಯ ಅಲ್ಲ ಕುಂಬಳಕಾಯಿ ಹೊಡೆದು ಅದನ್ನ ಥಿಯೇಟರ್ ತರೋದಿದೆ ಗೊತ್ತಾ ಅವು ಅವಾಗ ಮಾಡೋ ಫೈಟ್ ತುಂಬಾ ದೊಡ್ಡ ಫೈಟ್ ಮಾಡಬೇಕು ಯಾಕಂದ್ರೆ ಅಷ್ಟಿಷ್ಟಲ್ಲ ಅವಮಾನಗಳು ಸಹಿಸ್ಕೊಂಡು ಒಂದು ಥಿಯೇಟರ್ ವರ್ಗೂ ಬಂದು ಅದನ್ನ ನಿಲ್ಸ್ಕೊಳ್ಳೋದಿದೆ ಗೊತ್ತಾ ಬಹಳ ಕಷ್ಟ ಇದೆ ಯಾಕಂದ್ರೆ ನಾನು ಒಬ್ಬ ಕಲಾವಿದನಾಗಿ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದದಿಂದ ಇವತ್ತು ಒಬ್ಬ ನಿರ್ಮಾಪಕನ ಸ್ಥಾನಕ್ಕೆ ಬಂದು ನಿಂತಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಆ ಒಂದು ಕಷ್ಟ ಆ ನೋವು ಏನಿದೆ ಅನ್ನೋದು ನನಗೆ ಗೊತ್ತಿದೆ ಯಾಕಂದ್ರೆ ಬೆಳಬೆಳಗ್ಗೆ ನಾನು ನನ್ನ ಹೆಂಡತಿ ನಿಶಾ ಅವರು
ದುಡ್ಡುಗೋಸ್ಕರ ಯಾರ್ಯಾರು ಮನೆ ಬಾಗಿಲಿಗೆ ಹೋಗಿದ್ದೀವಿ, ಬೆಳಗ್ಗೆ 7 ಗಂಟೆಗೆಲ್ಲ ಮನೆ ಬಾಗಿಲಿಗೆಲ್ಲ ಹೋಗಿದ್ದೀವಿ ಇದೆ ಅಂತಲ್ಲ ಅಂದ್ರೆ ಆ ಒಂದ್ ಟೈಮಲ್ಲಿ ನಮ್ಮ ಹತ್ರ ದುಡ್ಡು ಇಲ್ಲ ಅಂದಾಗ ಬಹಳಷ್ಟು ಜನ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಅದು ಲಂಕಾಸುರ ಸಿನಿಮಾ ನನ್ನ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಖಂಡಿತ ಬಂದು ನಿಮ್ಗೆ ಹೇಳ್ತೀನಿ. ಇದು ಫೈಟರ್ ಸಿನಿಮಾ. ಸೊ ಹಾಗಾಗಿ ನಾನು ನೂತನ್ ಸರ್ ಎಲ್ಲಿದ್ದೀರಾ? ನೂತನ್ ಸರ್ ಅಲ್ಲೇ ಇದ್ದೀರಾ. ಧನ್ಯವಾದಗಳು. ನನ್ನ ಒಂದು ಬಹಳ ಸ್ಟೈಲಿಶ್ ಆಗಿ ತೋರಿಸಿ ಕಾಸ್ಟ್ಯೂಮ್ಸ್ ಎಲ್ಲ ಡಿಸೈನ್ ಮಾಡಿ ಅಂಡ್ ತುಂಬಾ ಒಂದು ವಿಭಿನ್ನವಾದ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ದೀರಾ ನನ್ನಲ್ಲಿ. ಅಂಡ್ ಇಡೀ ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಯಾಕಂದ್ರೆ ಫೈಟರ್ ಅಂದಾಗ ನಾರ್ಮಲ್ ಬರೀ 5 ಫೈಟ್ ಇದೆ, ಫೈಟ್ ಮಾಡ್ತಾ ಇದ್ದೇನೆ ಅಂತಲ್ಲ. ರೈತರಿಗೋಸ್ಕರ ನಮ್ಮ ಬೆನ್ನೆಲುಬಾಗಿ ಇವತ್ತು ನಮಗೆ ಅನ್ನದಾತರಾದಂತ ರೈತರಿಗೋಸ್ಕರ ಈ ಸಿನಿಮಾ ಮಾಡಿರೋದು. ಲಾಸ್ಟ್ ಒಂದು 20 ನಿಮಿಷ ಆ ಇಡೀ ಫೈಟರ್ ಅನ್ನೋ ಒಂದು ಆ ಒಂದು ಪದಕ್ಕೆ ಆ ಒಂದು ಇಡೀ ಸಿನಿಮಾಗ ಒಂದು ಅರ್ಥ ಸಿಗೋದೆ ಈ ಲಾಸ್ಟ್ 20 ಮಿನಿಟ್ಸ್. ಸೊ ಬಹಳ ಚೆನ್ನಾಗಿ ಅದನ್ನ ಪಿಕ್ಚರೈಸ್ ಮಾಡಿದ್ದೀರಾ. ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚಿನ ನಮ್ಮ ಒಂದು ಟೆಕ್ನಿಷಿಯನ್ ಗಳ ಬಗ್ಗೆ ಟ್ರೈಲರ್ ಬಂದಾಗ ನಾನು ಹೇಳ್ತೀನಿ. ಅತಿ ಶೀಘ್ರದಲ್ಲಿ ಟ್ರೈಲರ್ ಬಿಡುಗಡೆ ಆಗುತ್ತಿದೆ. ಅಂಡ್ ಅಫ್ಕೋರ್ಸ್ ನನ್ನ ತುಂಬಾ ಕ್ಯೂಟ್ ಆಗಿ ತೋರಿಸಿದಂತ ಶೇಖರ್ ಚಂದ್ರ ಅವರು, ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. ಈ ಸಾಂಗ್ ಅಲ್ಲಿ ನಂದು ಏನ್ ಕೆಲಸ ಇರಲಿಲ್ಲ, ಬರೀ ನಂಗೆ ನಡ್ಕೊಂಡ್ ಬರೋದು ಈ ಕಡೆ ಆ ಕಡೆ. ಗುರು ಸರ್ ತುಂಬಾ ಕ್ಯೂಟ್ ಆಗಿ ನನ್ನ ಬಗ್ಗೆ ಹೇಳಿದ್ರು, ಕ್ಯಾರಿ ಮಾಡೋದು ಅದನ್ನ. ಸೊ ಕ್ಯೂಟ್ ಆಗಿ ಕ್ಯಾರಿ ಮಾಡಿದ್ದೇನೆ. ದಟ್ ಕ್ರೆಡಿಟ್ ಗೋಸ್ ಟು ಮೈ ವೈಫ್. ಪ್ರತಿ ಒಂದು ಫ್ರೇಮ್ ಅಲ್ಲೂ ಹೆಂಗಿರೋ ಹಂಗಿರೋ ಅಂತಲ್ಲೆಲ್ಲ ನನ್ಗೆ ಸ್ಟೈಲ್ ಮಾಡಿ. ಬಟ್ ಈ ಒಂದು ಸಾಂಗ್ ಟೈಮ್ ಅಲ್ಲಿ ನೋಡಬಹುದು, ಆಕ್ಚುಲಿ ಅಂದ್ರೆ ಲಂಕಾಸುರ ಮುಗಿಸಿದ್ದೀನಿ. ಲಂಕಾಸುರ ಟೈಮ್ ಅಲ್ಲಿ ಇಲ್ಲೂ ಇಷ್ಟು ಗಡ್ಡ ಇಷ್ಟು ಕೂದಲು ಎಲ್ಲ ಬಿಟ್ಟಿದ್ದೆ, ಫೇಸ್ ಇಷ್ಟೇ ಇಷ್ಟು ಕಾಣಿಸ್ತಾ ಇತ್ತು ಅಂತ ಹೇಳಿ ಇಲ್ಲೋರ್ಗೂ ನನ್ಗೆ ಆಕ್ಚುಲಿ ಇಲ್ಲೋರ್ಗೂ ಕೂದಲು ಬರುತ್ತೆ, ಇದ್ರಲ್ಲಿ ಫೇಸ್ ದೊಡ್ಡದಾಗ ಕಾಣಿಸ್ಲಿ ಅಂತ ಎಲ್ಲ ಟ್ರಿಮ್ ಮಾಡಿ ಒಂದಿಷ್ಟು. ಅದಾದ್ಮೇಲೆ ಅಲ್ಲಿ ಗೋವಾ ಶೂಟ್ ಮಾಡ್ಕೊಂಡು ಬಂದೆ. ಬಂದಿದ ತಕ್ಷಣ ಹಂಗೆ ನಾನು ಹೇಳಿದೆ, ನಾನು ಆಕ್ಚುಲಿ ಸರ್ ವೇಟ್ ಮಾಡಿ ಇನ್ನೊಂದು ಒಂದು 2 ತಿಂಗಳು ಕೂದಲೆಲ್ಲ ಬಂದ್ಬಿಡುತ್ತೆ ಅಂತ ಹೇಳಿ. ಅದ್ ನೋಡಿದಾಗ ಮಿಗಿ ತರ ಅನ್ಸುತ್ತೆ ಸರ್ ಇಲ್ಲ, ನನ್ ಕಣ್ಣಿಗೆ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ, ಇನ್ನೂ ಬೆಟರ್ ಕಾಣಿಸ್ತಿದ್ದೆ ಅಂತ ನನಗೆ. ಬಟ್ ಥ್ಯಾಂಕ್ ಯು ಸೋ ಮಚ್. ಅಂಡ್ ನನ್ನ ತಂಗಿ ಕಾವ್ಯ ಶ್ರೀಗೌಡ, ಧನ್ಯವಾದಗಳಮ್ಮ ಬಂದಿದ್ದಕ್ಕೆ, ಥ್ಯಾಂಕ್ ಯು. ನನ್ನ ರಾಖಿ ಸಿಸ್ಟರು. ಅಂಡ್ ಗುರು ಸರ್, ಐ ಗ್ರೇಟ್ ಫ್ಯಾನ್ ಆಫ್ ಯು. ಯಾವುದೇ ವೇದಿಕೆ ಮೇಲೆ ಎಲ್ಲೇ ಹೋದ್ರು ಹೇಳ್ತಿರ್ತೀನಿ, ಬಿಕಾಸ್ ನಾನು ಏ ಸಿನಿಮಾ ಅಂತ ಹೇಳಿದ್ರು ನನ್ನ ತಾಯಿ ಶಿ ವಾಸ್ ದ ಗ್ರೇಟೆಸ್ಟ್ ಫ್ಯಾನ್ ಫಾರ್ ಯು ಸರ್. ಬಿಕಾಸ್ ಅವರು ಇದ್ದಾಗ ಬಹಳಷ್ಟು ಸಾಂಗ್ಸ್, ಏ ಸಿನಿಮಾ ಸಾಂಗ್ಸ್ ಪ್ರತಿಯೊಂದು ಜರ್ನಿ ಅಂದ್ರೆ ನನ್ನ ಕಾರಲ್ಲಿ ಎಲ್ಲೇ ಹೋದ್ರು ನಾನು ಯೂಶಲಿ ನನ್ನ ತಾಯಿನ ಕರ್ಕೊಂಡು ಹೋಗ್ತಿದ್ದು, ಎಲ್ಲೂ ಎಲ್ಲ ಬರೀ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೆ. ಹಾಸ್ಪಿಟಲ್ ಇಂದ ಮನೆ, ಮನೆಯಿಂದ ಹಾಸ್ಪಿಟಲ್, ಇಷ್ಟೇ ಓಡಾಡ್ತಿದ್ರು ನಮ್ಮ ತಾಯಿ, ಎಲ್ಲೂ ಹೊರಗಡೆ ಎಲ್ಲೂ ಓಡಾಡ್ತಿರ್ಲಿಲ್ಲ. ಸೊ ಎವ್ರಿ ಟೈಮ್ ಆ ಒಂದು ಜರ್ನಿನ ಚೆರಿಶ್ ಮಾಡಿದ್ದೆ ನಿಮ್ಮ ಸಾಂಗ್ ಸರ್. ಐ ರಿಯಲಿ ಥ್ಯಾಂಕ್ ಯು, ಬಿಕಾಸ್ ಏ ಸಿನಿಮಾ ಅಂತ ಹೇಳೋದು ಎಲ್ಲ ಸಾಂಗ್ಸ್ ನಿಮ್ಮ ಪ್ರತಿಯೊಂದು ಸಿನಿಮಾ ಪ್ರತಿಯೊಂದು ಸಾಂಗ್ ಹಾಡು ಪ್ಲೇ ಲಿಸ್ಟ್ ಅಲ್ಲಿ ಇಟ್ಕೊಂಡು ನಾನು ಕೇಳ್ತಾನೆ ಇರ್ತೀನಿ, ಈಗಲೂ ಬರ್ತಾನೋ ಕೇಳ್ತಾ ಇದ್ದೆ. ಅಂಡ್ ಐ ವಾಸ್ ವೇಟಿಂಗ್ ಅಂದ್ರೆ ನಿಮ್ ಜೊತೆ ಕೆಲಸ ಮಾಡ್ಬೇಕಂತ ನನ್ ತುಂಬಾ ದಿನದ ಒಂದು ಕನಸಿತ್ತು. ಸೊ ಅದು ಈ ಒಂದು ಫೈಟರ್ ಮೂಲಕ ಇದು ಅದು ಈಡೇರ್ತು ಅಂತ ನಾನು ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್, ಗ್ರೇಟ್ ಫ್ಯಾನ್ ಆಫ್ ಯು. ಅಂಡ್ ಚೈತ್ರಾ ಮ್ಯಾಮ್, ಅಂಡ್ ಅದು ಎಕ್ಸಾಜರೇಟ್ ಮಾಡ್ತಿದ್ದೀನಿ ಅಂತಲ್ಲ, ನಿಜ ನಾನು ನಿಮ್ಮ ಫ್ಯಾನ್. ಬಿಕಾಸ್ ಐ ಥಿಂಕ್ VIP 5 ಅಂತ ಒಂದು ಸಿನಿಮಾ ನಾನು ಮಾಡಿದ್ದೆ, ಅದಕ್ಕೆ ನೀವು ಟ್ರ್ಯಾಕ್ ಏನೋ ಹಾಡಿದ್ರಿ ಫಸ್ಟ್. ಶಿ ವಾಸ್ ಅ ಟ್ರ್ಯಾಕ್ ಸಿಂಗರ್ ಅವಾಗ. ನಾನು ಕೇಳಿದ್ದೆ, ಕೇಳಿದಾಗ ಬ್ಯೂಟಿಫುಲ್ ಆಗಿದೆಲ್ಲ, ಯಾರ್ದು ವಾಯ್ಸ್ ಇದು ಇಷ್ಟು ಇಷ್ಟು ಚೆನ್ನಾಗಿ ಅಂದ್ರೆ. ಅಂಡ್ ಮೋರ್ ಓವರ್ ಇಂಗ್ಲಿಷ್ ಆಕ್ಸೆಂಟ್ ಇದೆ ಗೊತ್ತಾ, ಈಗ್ಲೂ ಐ ವಾಂಟ್ ಟು ಫಾಲೋ ಯು ಅನ್ನೋ ಆಲ್ ದೋಸ್ ಇಂಗ್ಲಿಷ್ ಆಕ್ಸೆಂಟ್ ವಾಸ್ ವೆರಿ ಬ್ಯೂಟಿಫುಲ್. ನಾನು ಹೇಳಿದ್ದೆ ಆಕ್ಚುಲಿ ಡೈರೆಕ್ಟರ್ ಆ ಟೈಮಲ್ಲಿ, ಸರ್ ತುಂಬಾ ಚೆನ್ನಾಗಿದೆ ವಾಯ್ಸ್ ರಿಟೈನ್ ಮಾಡಿ ಅಂತ. ಆ ಟೈಮಲ್ಲಿ ನನಗೆ ವಾಯ್ಸ್ ಇರಲಿಲ್ಲ ಹಾಗೆ ನನ್ನ ವಾಯ್ಸ್ ಕೇಳಕ್ಕೆ. ಇವತ್ತು ಐ ಫೆಲ್ಟ್ ವೆರಿ ಹ್ಯಾಪಿ. ಯು ಆರ್ ಒನ್ ಅಮಾಂಗ್ ದಿ ಗ್ರೇಟೆಸ್ಟ್ ಸಿಂಗರ್ ಅಂಡ್ ಐ ಆಮ್ ಗ್ರೇಟ್ ಫ್ಯಾನ್ ಆಫ್ ಯೂರ್ಸ್. ಥ್ಯಾಂಕ್ ಯು ಸೋ ಮಚ್. ಅಂಡ್ ಕಬಿರಾಜ್ ಸರ್ ಥ್ಯಾಂಕ್ ಯು, ನಿಮ್ಮ ಒಂದು ಲಿರಿಕ್ಸ್ ಅಂಡ್ ನನ್ ಸಾಂಗ್ ಮಾಡ್ಬೇಕಾದ್ರೆ ಸಾಂಗ್ ಫಸ್ಟ್ ಟೈಮ್ ಕೇಳಿದ್ದೆ, ಕೇಳಿದಾಗ ಆಗ ನಮ್ಮ ಡೈರೆಕ್ಟರ್ ಅವ್ರು ಹೇಳಿದ್ರು ಇದ್ರ ಅರ್ಥ ಪ್ರತಿ ಒಂದು ಪದದಲ್ಲೂ ಡಬಲ್ ಡಬಲ್ ಎರಡೆರಡು ಅರ್ಥ ಇತ್ತು. ಅಂಡ್ ಐ ಫೆಲ್ಟ್ ವೆರಿ ಹ್ಯಾಪಿ ಅಂಡ್ ಗ್ರೇಟ್ ಫ್ಯಾನ್ ಆಫ್ ಯು ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಧನ್ಯವಾದಗಳು. ಹಾಗೆ ಅಮ್ಮ ನಮಸ್ತೆ, ಅಮ್ಮ ನಮಸ್ತೆ. ಅಂಡ್ ಲೇಖಾ ಚಂದ್ರವರು, ಏ ಅಂಬ್ರಿ ಅವರು ಆಲ್ ದ ಟೈಮ್ ಹೈಯೆಸ್ಟ್ ಎನರ್ಜಿ, ಪಾಪ ತುಂಬಾ ಕಷ್ಟ ಪಡ್ತಿದ್ರು. ನಾವು ಮಾರ್ಚ್ ಏಪ್ರಿಲ್ ಟೈಮ್ ಅಲ್ಲಿ ಪಾಂಡಿಚೇರಿ ಶೂಟ್ ಮಾಡಿದ್ವಿ, ಬೀಚ್ ಅಲ್ಲೆಲ್ಲ ಬಹಳ ಕಷ್ಟ ಪಡ್ತಿದ್ರು.
ಇವರು ರಿಹರ್ಸಲ್ ಮಾಡಿದ್ರೆ ರಿಹರ್ಸಲ್ ಮಾಡಿದಾಗ ಪ್ಲಾಟ್ಫಾರ್ಮ್ ನಾರ್ಮಲ್ ಪ್ಲಾಟ್ಫಾರ್ಮ್ ಅಲ್ಲಿ ರಿಹರ್ಸಲ್ ಮಾಡಿದ್ರು ಬಟ್ ಅಲ್ಲಿ ಹೋದಾಗ ನಿಮ್ಗೆ ಬೀಚ್ ಮಣ್ಣಲ್ಲಿ ಕಾಲ್ಸಿ ಹಾಕೊಳ್ಳೋದು ಅಂಡ್ ನನಗಾದ್ರೆ ಫುಲ್ ಡ್ರೆಸ್ ಇಲ್ಲಿವರೆಗೂ ಪಾಪ ಅರ್ಧ ಬರದೆಲ್ಲ ಕೊಟ್ಟು ಅವ್ರಿಗೆ ಟ್ಯಾನ್ ಆಗಿ ಬಟ್ ಆ ಒಂದು ಬಿಸಿಲಲ್ಲಿ ಬಹಳ ಕಷ್ಟಪಟ್ಟು ಮಾಡಿದೀರಾ ಕ್ಯೂಟ ಕಾಣಿಸ್ತಿದ್ರಾ ಎಸ್ಪೆಷಲಿ ನಾನು ಇವರು ನಮೋ ಭೂತಾತ್ಮ ಸಿನಿಮಾ ನೋಡಿದೆ ನಮೋ ಭೂತಾತ್ಮ ಅಲ್ಲ ನಂದು ನಮೋ ಭೂತಾತ್ಮ ಸಿನಿಮಾ ನೋಡಿದೆ ಆಮೇಲೆ ಅಪ್ಪರ ಸಿನಿಮಾ ನೋಡಿದೆ ಅಂದ್ರೆ ಆ ಸಿನಿಮಾನ ನಾನು ಏನೋ ತುಂಬಾ ಇದಾಗ ಹೇಳ್ತಿಲ್ಲ ಬಟ್ ಫೈಟರ್ ಅಲ್ಲಿ ಐ ಥಿಂಕ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ ವಂಡರ್ಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ಈ ತರದ ಅಂದ್ರೆ ಸಿನಿಮಾ ಈ ಫೈಟರ್ ಅಲ್ಲಿ ಮಾಡಿದಿರಲ್ಲ ಆ ತರ ಪರ್ಫಾರ್ಮ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದಿರ ಅಂಡ್ ವೆರಿ ಕ್ಯೂಟ್ ಅಮ್ಮ ಅಂಡ್ ಇನ್ನೊಬ್ರು ಹೀರೋನ್ ಪವನ್ ಅವ್ರು ಬಂದಿಲ್ಲ ಪವನ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇಡೀ ನಮ್ಮ ತಂಡಕ್ಕೆ ನಾನು ಧನ್ಯವಾದ ಹೇಳಿ ಇಷ್ಟಪಡ್ತೀನಿ ಅಂಡ್ ಬೇರೆಯವ್ರು ಬಂದು ಬೇರೆ ಯಾರನ್ನು ಬಿಟ್ಟಿಲ್ಲಲ್ಲ ಹೌದು ನನ್ನ ವೈಫ್ ನಿಶಾ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ಬೇಕು ಪ್ರತಿ ಒಂದು ಹೆಜ್ಜೆಗೂ ಇವತ್ತು ಇಸ್ ಬಿನ್ ಅ ಗ್ರೇಟ್ ಸಪೋರ್ಟ್ ನಾನು ಇವತ್ತು ಏನೇ ಆಗಿರಲಿ ಪ್ರತಿ ಒಂದು ಹೆಜ್ಜೆಲೂ ನಡಿ ನಡಿ ಮುಂದೆ ನಡಿ ಮುಂದೆ ನಡಿ ಅಂತೇಳಿ ನನ್ನ ಬೆನ್ನಿಂದ ನಿಂತು ನನ್ನ ಸಪೋರ್ಟ್ ಮಾಡ್ತಾ ಬರ್ತಿದ್ರ ಧನ್ಯವಾದಗಳು ನಿಶಾ ಅಂಡ್ ಇಲ್ಲಿವರೆಗೂ ನಾನು ಯಾವುದೇ ಸಿನಿಮಾ ಮಾಡಿರಲಿ ಯಾವ ಥರದ್ದು ಮಾಡಿರಲಿ ನನ್ನನ್ನ ಬೆನ್ ತಟ್ಟಿ ನನಗೆ ಪ್ರೋತ್ಸಾಹ ನೀಡಿದಂತ ನನ್ನ ಎಲ್ಲ ಅಭಿಮಾನಿಗಳು ಎಲ್ಲ ಕರ್ನಾಟಕ ಜನತೆಗೆ ನನ್ನ ಯಾವತ್ತಿಗೂ ಚಿರಋಣಿಯಾಗಿರ್ತೀನಿ ನನ್ನ ಸಾಯೋವರೆಗೂ ಚಿರಋಣಿ ಯಾಕೆ ಅಂದ್ರೆ ನೀವು ನನ್ಗೆ ಭಿಕ್ಷೆ ನೀಡಿದೀರ ಇವತ್ತು ನನ್ನ ತಂದೆ ಆಯ್ತು ತಂದೆ ಆದ್ಮೇಲೆ ಫಸ್ಟ್ ಸಿನಿಮಾ ಬಹಳ ಈಸಿ ಆಗಿತ್ತು ಎಂಟ್ರಿ ನನಗೆ ಕೇಕ್ ವಾಕ್ ಆಗಿತ್ತು ಅದಾದ್ಮೇಲೆ ನಾನು ಹೇಳುವುದೇ ಬಹಳಷ್ಟು ಹೇಳುವುದೇ ಸಿನಿಮಾಗಳು ಆದ್ರೂ ನನಗೆ ಬೆನ್ ತಟ್ಟಿ ನನ್ಗೆ ಪ್ರೋತ್ಸಾಹ ನೀಡಿ ಇಲ್ಲ ಒಂದು ಒಳ್ಳೆ ಸಿನಿಮಾ ಮಾಡ್ತೀಯ ಮಾಡು ಅಂತ ಹೇಳಿ ಪ್ರತಿ ಸಿನಿಮಾನು ಫಸ್ಟ್ ಡೇ ಫಸ್ಟ್ ಶೋ ಹೌಸ್ ಫುಲ್ ಮಾಡಿ ನನ್ನ ಎಲ್ಲ ಅಭಿಮಾನಿಗಳಿಗೆ ನಾನು ನಿಮ್ ಪಾದಕ್ಕೆ ನಂದು ನಮಸ್ಕಾರ ಮಾಡಿ ನನ್ನ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಅಂಡ್ ಫೈಟರ್ ಸಿನಿಮಾ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತಿದೆ ಈ ಸಿನಿಮಾನು ನೀವು ನೋಡಿ ಹರಸಿ ಅಂತ ನಾನು ಕೇಳ್ಕೊಂತೀನಿ ಇನ್ನು ಮುಂದೆ ಖಂಡಿತ ಯಾಕಂದ್ರೆ ನಾನು ಇವತ್ತು ನಾನು ಹೇಳಿದ್ರೆ ಅದು ಎಕ್ಸಾಜುರೇಷನ್ ಒಂದ್ ಸ್ವಲ್ಪ ದೊಡ್ಡದಾಗಿ ಹೇಳ್ದಂಗೆ ಇರುತ್ತೆ ಅಂದ್ರೆ ಇನ್ನು ಮುಂದೆ ನಾನು ಎಲ್ಲೂ ಎಡವಿಲ್ಲ ಈ ಫೈಟರ್ ಆಗ್ಲಿ ನೆಕ್ಸ್ಟ್ ಲಂಕಾಸುರ ಆಗ್ಲಿ ನೆಕ್ಸ್ಟ್ ಮಾದೇವ ಮಾಡ್ತಿದ್ದೀನಿ ಮಾದೇವ ಆದ್ಮೇಲೆ ಇನ್ನೊಂದ್ ಸಿನಿಮಾ ಇನ್ನೊಂದ್ ಬರ್ತಿದೆ ಸೊ ಬಹಳಷ್ಟು ಕೇರ್ಫುಲ್ ಆಗಿ ನಾನು ಮಾಡ್ತಿದ್ದೀನಿ ಆಮೇಲೆ ಈ ಒಂದು ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಸಿನಿಮಾಸ್ ನಾನು ಬೇಡ ಅಂತ ಹೇಳಿದ್ದೀನಿ ಅದು ಯಾವುದೇ ದುರಾಂಕಾರದಲ್ಲ ಯಾವುದೇ ಒಂದು ಇಲ್ಲ ಈ ಸಿನಿಮಾಗಳು ಮಾಡ್ತಿದ್ದೇನೆ ಬರ್ತಿದೆ ಅವಕಾಶಗಳು ಬರ್ತಿದೆ ಇವನು ಬೇಡ ಅಂತ ತಳ್ತೀನಿ ಅಂತಲ್ಲ ಒಳ್ಳೆ ಸಿನಿಮಾ ಮಾಡಬೇಕು ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋದು ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾನು ಸಿನಿಮಾಗಳು ಮಾಡ್ತಿಲ್ಲ ಸ್ಲೋ ಆಗಿದ್ದೀನಿ ಅಂದ್ರೆ ಬಂದಾಗ ನಾನು ಬೆಸ್ಟ್ ಸಿನಿಮಾ ಜೊತೆ ಬರ್ತೀನಿ ಅಂತ ಕೇಳ್ಕೊತೀನಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಂತ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ಶಿವರೇ ಬಂದ್ರ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ನಾನು ನೋಡ್ತಿದ್ದೆ ಈ ಟೀಸರ್ ಅಲ್ಲಿ ಬಂತಲ್ಲ ಡೈಲಾಗ್ ಫೈಟರ್ ಸಿನಿಮಾ ಡೈಲಾಗ್ ಅದನ್ನೇ ಹೇಳ್ತೀನಿ ಸರಿ ಅಲ್ಲ ನಿಮಿಷ ನೀವು ಯಾರ ನಿಮ್ ಕೇಳಿ ಯಾರೋ ನೀನು ನಿಮ್ ಪಾಲಿಗೆ ಪೊಂಗಿ ಹೊಡೆಯೋ ಶಿವನು ನಾನೇ ಪೊಂಗಿ ಹೋದೋ ಯಮನು ನಾನೇ ಬಂದಿರೋನು ಫೈಟರ್ ಓಕೆ ಒಂದೇ ಒಂದು ಈ ಡೈಲಾಗ್ ನ ನಮ್ ತಂದೆ ಹೇಳಿದ್ರೆ ಹೇಗಿರ್ತಾ ಇತ್ತು ಅಲ್ವಾ ಒಂಚೂರು ಬೇಸ್ರೈಸ್ ಮಾಡಿ ಕೇಳಿಸ್ತಿದ್ದೆ ಮುಂದೆನಾ ಒಂಚೂರು ಬೇಸ್ರೈಸ್ ಮಾಡ್ಯ ನಿಮ್ ಪಾಲಿಗೆ ಬಂಗಿ ಹೋದ ಶಿವಾನು ನಾನೇ ಪೊಂಗಿ ಹೋದ ಯಮಾನು ನಾನೇ ಬಂದಿರೋನು ಫೈಟರ್ ಅನ್ಕೊಂಡ್ರ ನೋ ಬಂದಿರೋನು ಟೈಗರ್ ಧನ್ಯವಾದಗಳು
ರಾಬರ್ಟ್ ನಿಮ್ ಲೋಕ ಸಗದ ಆದ್ರಲ್ಲಿ ಅದೇ ತರ ಇನ್ನೊಂದು ಫಿಲಂ ಮಾಡಿ ಸರ್ ಖಂಡಿತಪ್ಪ ಖಂಡಿತ ನವಗ್ರಹ ಆದ್ಮೇಲೆ ಒಂದಿಷ್ಟು ಗ್ಯಾಪ್ ಬಿಟ್ಟು ರಾಬರ್ಟ್ ಮಾಡಿದ್ವಿ ರಾಬರ್ಟ್ ಆದ್ಮೇಲೆ ದೇವರ ಆಶೀರ್ವಾದ ಅಂಡ್ ನಮ್ಮೆಲ್ಲರ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ನನ್ನ ಕಾಂಬಿನೇಷನ್ ಖಂಡಿತ ಇನ್ನೊಂದು ಸಿನಿಮಾ ಬರುತ್ತೆ ಅದು ಇನ್ನು ಸೀಕ್ರೆಟ್ ಆಗಿದೆ ಇನ್ನು ಬರುತ್ತೆ ಖಂಡಿತ ಬರುತ್ತೆ ರಾಬರ್ಟ್ಸ್ ಡೈಲಾಗ್ ನೂರು ಜನ ಶತ್ರುಗಳು ಎದುರ್ಚುವೆ ಅಂತ ಆಗ ನೋವಿಗಿಂತ ಒಬ್ಬ ಫ್ರೆಂಡ್ ಬೆನ್ನುಚ್ಚುವೆ ಅಂತ ಆಗ ನೋವೇ ಜಾಸ್ತಿ ರಾಬರ್ಟ್ ಧನ್ಯವಾದಗಳು ಥ್ಯಾಂಕ್ ಯು ಪಾ ಅಂದ್ರೆ ಅದು ಅದು ದೊಡ್ಡ ಸಕ್ಸಸ್ ಆಕ್ಚುಲಿ ಅಂದ್ರೆ ಒಬ್ಬ ನಟನ್ನ ವಿನೋದ್ ಪ್ರಭಾಕರ್ ಮರೆತು ಇವತ್ತು ಆ ಕ್ಯಾರೆಕ್ಟರ್ ರಾಘವನ್ನ ಒಂದೊಂದು ಕ್ಯಾರೆಕ್ಟರ್ ನ ಕರೀತಿದ್ದಾರಲ್ಲ ಇಲ್ಲ ಅಂತಲ್ಲ ನನಗೆ ಅವಕಾಶ ನೀಡಿದಂತ ಉಮಾಪತಿ ಸರ್ಗೂ ನನ್ನ ಧನ್ಯವಾದಗಳು ಹೇಳಕ್ ಇಷ್ಟಪಡ್ಬೇಕು ತರುಣ್ ಸುಧೀರ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸೊ ಮುಂದಿನ ವೇದಿಕೆಯಲ್ಲಿ ನನ್ ಖಂಡಿತ ಟೀಸರ್ ಐ ಮೀನ್ ಟ್ರೈಲರ್ ಬಗ್ಗೆ ಸಿನಿಮಾದ ಬಗ್ಗೆ ಹೇಳ್ತೀನಿ ಸೋಮಣ್ಣ ಅವರೇ ಆದಷ್ಟು ಬೇಗ ರಿಲೀಸ್ ಮಾಡಿ ಭಗವಂತ ನಿಮ್ಗೆ ಎಲ್ಲ ಆಶೀರ್ವಾದ ಮಾಡ್ಲಿ ಈಗಾಗ್ಲೇ ಒಂದ್ ಸ್ವಲ್ಪ ಆಶೀರ್ವಾದ ಮಾಡವ್ರೆ ಹಣಕಾಸೆಲ್ಲ ಬಂದಿದೆ ಇನ್ನೊಂದ್ ಚೂರು ಬರ್ಲಿ ಈ ಒಂದ್ ಹಾಕಿರೋವಷ್ಟು ಬಂಡವಾಳ ಒಂದಲ್ಲ ಎರಡಲ್ಲ ನೂರಷ್ಟು ಆಗ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊಂತೀನಿ ಯಾಕಂದ್ರೆ ನಮ್ಮ ಅನ್ನದಾತರು ಇವರು ಗೆದ್ರೆ ಇನ್ನು ಸಾವಿರಾರು ಜನ ಊಟ ಮಾಡ್ತಾರೆ ನೀವು ನಮ್ಗೆ ಅನ್ನ ಕೊಟ್ಟಿದ್ದೀರಾ ಅನ್ನ ನೀಡಿದ್ದೀರಾ ನಮ್ಗೆ ಆಶೀರ್ವಾದ ಮಾಡಿದ್ದೀರಾ ನಿಮ್ಮಿಂದ ಇನ್ನೂ ಒಂದು ಒಂದಿಷ್ಟು ಕುಟುಂಬ ಬದುಕಲಿ ಅಂತ ಕೇಳ್ಕೊಂತೀನಿ ನಿಮ್ ಗೆಲುವು ಕೊಡ್ಲಿ ನಿಮ್ಗೆಲ್ಲ ಹಾಕಿರೋ ಬಂಡವಾಳ ಅಷ್ಟು ಬರ್ಲಿ ಅಂತ ಕೇಳ್ಕೊಂತೀನಿ ಜೈ ಕರ್ನಾಟಕ ಧನ್ಯವಾದಗಳು ಥ್ಯಾಂಕ್ ಯು ಅಮ್ಮ ಥ್ಯಾಂಕ್ ಯು ಸೋ ಮಚ್ ಹೋದ ಸಲ ನಿಮ್ಮ ಕೆಲಸನ ಅವ್ರಿಗೆ ಇಟ್ಕೊಂಡಿದ್ರು ನನ್ಗೆ ಆಕ್ಚುಲಿ ನಮ್ಮ ಮೀಡಿಯಾದವರು ಫ್ರೆಂಡ್ಸ್ ಎಲ್ಲ ಇದ್ರು ಅಲ್ಲಿ ಮನೋವರು ಆಮೇಲೆ ಇವರು ಮೋಕ್ಷೇಂದ್ರ ಅವರು ನಮ್ಮ ಇವರು ಮಂಜು ಮೂರು ಜನ ಬೆಳೀತಾರೆ ಮುಂಜು ಅವ್ರು ಕುತ್ಕೊಂಡು ಸರ್ ಬ್ಲೇಡ್ ಆಗ್ತಾರೆ ಸರ್ ತುಂಬಾ ಬ್ಲೇಡ್ ಅಂತಾನೆ ಹೇಳ್ತಿದ್ರು ಥ್ಯಾಂಕ್ ಯು ಅಮ್ಮ ಸರ್ ನಿಮ್ಗೂ ಕೂಡ ನಟನಾಗಿ ಮಾತ್ರ ಅಲ್ಲ ನಿರ್ಮಾಪಕನಾಗಿ ಕೂಡ ನಿಮ್ಮ ಹಾದಿ ತುಂಬಾನೇ ಸುಗಮವಾಗಿರ್ಲಿ ಸರ್ ಥ್ಯಾಂಕ್ ಯು ಸೋ ಮಚ್ ಇದೀಗ ನಮ್ಮ ಚಿತ್ರತಂಡ ದಯಮಾಡಿ ವೇದಿಕೆಗೆ ಬರ್ಬೇಕು ಒಂದು ಗ್ರೂಪ್ ಫೋಟೋ ಇರುತ್ತೆ ಪ್ಲೀಸ್ ಕಲಾವಿದರು ಹಾಗೂ ನಿರ್ಮಾಪಕ ಸರ್ ಗುರು ಸರ್ ಕವರ ಸರ್ ಚೈತ್ರಮ್ಮ